ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಕೆನಡಾ ಸ್ಪೌಸ್ ವೀಸಾ ಬಗ್ಗೆ ಮಾತಾಡ್ತಾ ಇದ್ದೇನೆ. ಸ್ಪೌಸ್ ವೀಸಾ ಅಂತ ಹೇಳಿದ್ರೆ ಡಿಪೆಂಡೆಂಟ್ ವೀಸಾ ಅಲ್ಲ. ಈಗ ಯಾರಾದರೂ ವರ್ಕ್ ಪರ್ಮಿಟ್ ಮೇಲೆ ಹೋಗಿದ್ರೆ ಸೊ ಅವರು ಅವರ ಸ್ಪೌಸ್ನ ಕರ್ಕೊಂತಾರೆ, ಗಂಡನೋ ಹೆಂಡತಿನೋ ಕರ್ಕೊಂತಾರೆ ಅವರು. ಸೊ ಡಿಪೆಂಡೆಂಟ್ ವೀಸಾ ಆಗುತ್ತೆ ಅದು. ಸೊ ಇದು ಸ್ಪೌಸ್ ವೀಸಾ ಏನಂತ ಹೇಳಿದ್ರೆ, ಅಲ್ಲಿ ಯಾರಾದರೂ ನೀವು ಪರ್ಮನೆಂಟ್ ರೆಸಿಡೆಂಟು ಅಥವಾ ಅಲ್ಲಿನ ಸಿಟಿಸನ್ಸ್ನ ನೀವು ಏನಾದರೂ ಮದುವೆ ಆದರೆ ಸೊ ನಿಮಗೆ ಅವರು ಸ್ಪಾನ್ಸರ್ ಮಾಡ್ತಾರೆ. ಸೊ ನೀವು ಅಲ್ಲಿ ಪರ್ಮನೆಂಟ್ ರೆಸಿಡೆಂಟ್ ಆಗಿ ಹೋಗೋಕ್ಕೆ ಇದೊಂದು ದಾರಿ ಇದೆ. ಬಹಳಷ್ಟು ಜನದ್ದು ಸ್ಪೌಸ್ ವೀಸಾ ರಿಜೆಕ್ಟ್ ಆಗುತ್ತೆ, ನನ್ನ ಹತ್ರ ಸುಮಾರು ಜನ ಬಂದಿದ್ದಾರೆ. ಸೊ ಕಾರಣ ಇದಕ್ಕೆ ಏನು ಅಂತ ಹೇಳಿದ್ರೆ, ಐ ಆಮ್ ಟಾಕಿಂಗ್ ಓನ್ಲಿ ಅಬೌಟ್ ಇಂಡಿಯಾ. ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಮದುವೆ ಆಗಿ 1 ತಿಂಗಳು 2 ತಿಂಗಳು 3 ತಿಂಗಳು ಅಲ್ಲೇ ಅವರು ವೀಸಾಗೆ ಅಪ್ಲೈ ಮಾಡ್ತಾರೆ. ಇದು ಈ ರೀತಿ ಮಾಡೋದ್ರಿಂದ ಯಾವತ್ತೂ ಕೂಡ ವೀಸಾ ಸಿಗೋದಿಲ್ಲ. ಈ ಯಾಕೆ ಈ ಥರ ಇದೆ ಅಂತ ಹೇಳಿದ್ರೆ, ಸುಮಾರು ಜನ ಇದನ್ನ ದೊಡ್ಡ ದಂಧೆ ಆಗಿ ಬಳಸ್ಕೊಳ್ತಾರೆ. ಅಲ್ಲಿ ಒಂದು 40,000 Canadian dollars ಆಗಲಿ, 50,000 Canadian dollars ಆಗಲಿ, ಈ ಥರ ಪೇ ಮಾಡಿ ಅವರು ಲಿವಿಂಗ್ ರಿಲೇಷನ್ಶಿಪ್ನ ನೋಡಿಸಿ ಅವರು ಈ ರೀತಿನೂ ಕೂಡ ಸುಮಾರು ಜನ ಮೈಗ್ರೇಟ್ ಆಗ್ತಾರೆ. ಸೊ ಇದನ್ನು ಅವಾಯ್ಡ್ ಮಾಡಲಿಕ್ಕೆ ಗೌರ್ಮೆಂಟು ಬಹಳಷ್ಟು ಪ್ರೂಫ್ ಕೇಳುತ್ತೆ. ನೀವು ನಂಬೋದಿಲ್ಲ, ನಿಮ್ಮ ಹನಿಮೂನ್ ಪ್ರೂಫ್ ಕೂಡ ಗೌರ್ಮೆಂಟ್ ಕೇಳುತ್ತೆ. ಸೊ ಇದಕ್ಕೆ ನೀವು ಭಾಳ ಪ್ರಿಪೇರ್ ಆಗಬೇಕು. ಯಾರಾದರೂ ಮುಂಚೆನೆ ಇಂಡಿಯಾದಲ್ಲಿ ಆಲ್ರೆಡಿ ಇದ್ದು ನೀವು ಏನಾದರೂ ಲವ್ ಮ್ಯಾರೇಜ್ ಆಗಿದ್ದರೆ ಪರವಾಗಿಲ್ಲ. ಮತ್ತು ಯಾಕಂತ ಹೇಳಿದ್ರೆ ನಿಮ್ಮ ಹತ್ರ ಆಲ್ರೆಡಿ ಪ್ರೂಫ್ಸ್ ಇರುತ್ತೆ. ನೀವು ವಾಟ್ಸಪ್ಪಲ್ಲಿ ಚಾಟ್ ಮಾಡಿರ್ತಕ್ಕಂಥದ್ದು ಇಲ್ಲ, ಮತ್ತು ನಿಮ್ಮದು ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಅದು ನೋಡ್ತಾರೆ. ಸೊ ನೀವು ಮದುವೆ ಆದರೆ ನೀವೇನಾದರೂ ಅವರ ನಿಮ್ಮ ವೈಫ್ ಅಕೌಂಟಿಗೆ ಇಲ್ಲ ಹಸ್ಬೆಂಡ್ ಅಕೌಂಟಿಗೆ ಒಂದು ಸ್ವಲ್ಪ ಹಣನ ನೀವು ಅವಾಗವಾಗ ಡೆಪಾಸಿಟ್ ಮಾಡ್ತಾ ಇರಬೇಕು. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ನಿಮ್ಮ ವೈಫ್ ಅಥವಾ ಹಸ್ಬೆಂಡ್ಗೆ ಏನೋ ಒಂದು ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ, ಸೊ ಇಲ್ಲಿ ನಿಮ್ಮದು ರಿಲೇಷನ್ಶಿಪ್ ಸ್ಟ್ರಾಂಗ್ ಇದೆ ಅಂತ ಹೇಳಿ ಅವ್ರು ಭಾವಿಸ್ತಾರೆ. ಮತ್ತು ನಿಮ್ಮದು ಏನೇನು ಫೋಟೋಸ್ ಇರುತ್ತೆ, ಮದುವೆ ಫೋಟೋಸ್ಗಳಾಗಲಿ ಎಂಗೇಜ್ಮೆಂಟ್ ಫೋಟೋಸ್ಗಳಾಗಲಿ, ಇದೆಲ್ಲವನ್ನು ಕೂಡ ನೀವು ಕೊಡಬೇಕು. ಅವ್ರು ಕೇಳದೇ ಇದ್ರೂ ಕೂಡ ನೀವು ಕೊಡ್ತಕ್ಕಂಥದ್ದು ಯಾವಾಗ ನಿಮ್ಮ ಕೇಸ್ ಸ್ಟ್ರಾಂಗ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ಕಂಪ್ಲೀಟ್ ಪೇಪರ್ ಪ್ರಾಸೆಸ್ ಇರುತ್ತೆ, ಪೇಪರ್ ಬೇಸ್ಡ್ ಪ್ರಾಸೆಸ್ ಇರೋದ್ರಿಂದ ನೀವು ಇದನ್ನ ಕೆನಡಾಗೆ ಕೊರಿಯರ್ ಮಾಡಬೇಕು. ಒಂದು ಸ್ವಲ್ಪ ಕೂಡ ಅವ್ರಿಗೇನಾದರೂ ಡೌಟ್ ಬಂದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅದನ್ನು ನ್ಯೂ ಡೆಲ್ಲಿ ಆಫೀಸಿಗೆ ಕಳಿಸ್ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಅಥೆಂಟಿಕೇಟ್ ಮಾಡ್ತಾರೆ. ನ್ಯೂ ಡೆಲ್ಲಿ ಆಫೀಸ್ಗೆ ಏನಾದರೂ ಹೋದ್ರೆ ನಿಮ್ಮ ಫೈಲು ಅಲ್ಲಿಂದ ಬರಲಿಕ್ಕೆ ಮಿನಿಮಮ್ ಅಂತ ಹೇಳಿದ್ರು 10-12 ತಿಂಗಳಾಗುತ್ತೆ. ಸೊ 1 ವರ್ಷ ನೀವು ಮತ್ತೆ ವೇಸ್ಟ್ ಮಾಡ್ಕೊತೀರಾ. ಸೊ ಈ ನನ್ನ ಒಂದು ಅಡ್ವೈಸ್ ಏನು ಈ ವಿಚಾರದ ಬಗ್ಗೆ ಅಂತ ಹೇಳಿದ್ರೆ, ಪ್ರೊಸೆಸ್ ತುಂಬ ಸಿಂಪಲ್ ಇದೆ, ಇದು ಕಷ್ಟ ಏನು ಇಲ್ಲ. ನಿಮ್ಮದು ಏನೇನು ಡಾಕ್ಯುಮೆಂಟ್ಸ್ ಇದೆಯೋ ಅದನ್ನೆಲ್ಲ ಸಬ್ಮಿಟ್ ಮಾಡಬೇಕಾಗತ್ತೆ. ಬಟ್ ಅಟ್ ಲೀಸ್ಟ್ ಒಂದು 6-8 months ಆದಮೇಲೆ ಅಪ್ಲೈ ಮಾಡಿ. ಒಂದು, ನೀವೇನಾದರೂ ಅರೇಂಜ್ ಮ್ಯಾರೇಜ್ ಆದರೆ, ಅರೇಂಜ್ ಮ್ಯಾರೇಜ್ ಆಗಿದ್ದರೆ ಬಹುಶಃ ಏನಾದರೂ ನಿಮ್ಮದು ಟೈಮ್ ಗ್ಯಾಪ್ ಇದ್ದರೆ ಅಷ್ಟರಲ್ಲಿ ಈ ಥರ ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ ಸ್ಟಾರ್ಟ್ ಮಾಡಿ ಚಾಟ್ ಮಾಡೋದು ಇದನ್ನೆಲ್ಲ. ಇನ್ ಕೇಸ್ ಏನಾದರೂ ನೀವು ಮಾಡಿರೋ ವಾಟ್ಸಪ್ ಚಾಟ್ ಕನ್ನಡದಲ್ಲಿದ್ದು ಅಥವಾ ಯಾವುದಾದ್ರೂ ಲೋಕಲ್ ಲ್ಯಾಂಗ್ವೇಜಲ್ಲಿ ಇದ್ದರೆ ಅದನ್ನು ಮತ್ತೆ ಟ್ರಾನ್ಸ್ಲೇಟ್ ಮಾಡಿಸ್ಬೇಕು. ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿಸಿ ಅದನ್ನು ನೀವು ಕೂಡ ಅಟ್ಯಾಚ್ ಮಾಡಬೇಕಾಗುತ್ತೆ. ಮತ್ತು ಮ್ಯಾರೇಜ್ ಸರ್ಟಿಫಿಕೇಟ್ಸ್, ಅದು ತುಂಬ ಇಂಪಾರ್ಟೆಂಟ್ ಇದೆ. ಮ್ಯಾರೇಜ್ ಸರ್ಟಿಫಿಕೇಟ್ ನೀವು ಯಾವ್ಯಾವ, ನೀವು ಹಿಂದೂ ಆಗಿದ್ರೆ ಹಿಂದೂ ಆ್ಯಕ್ಟಲ್ಲಿ ಮಾಡಿಸಿ, ಇಲ್ವಾ ಮುಸಲ್ಮಾನರಾಗಿದ್ದರೆ ನಿಮ್ಮ ನಿಮ್ಮ ಸಂಬಂಧಪಟ್ಟದ್ದು ಇದರಲ್ಲಿ ಮಾಡಿಸಿ. ಸೊ ಬಟ್ ಮ್ಯಾರೇಜ್ ಸರ್ಟಿಫಿಕೇಟ್ ಇಸ್ ಮ್ಯಾಂಡೇಟ್ರಿ. ಬಟ್ ಡೋಂಟ್ ಗೆಟ್ ಇಟ್ ಫ್ರಮ್ ಈಗ ಟೆಂಪಲಲ್ಲಿ ಕೆಲವರು ತರ್ತಾರೆ, ಪೂಜಾರಿಯಿಂದ ಕೆಲವೊಬ್ಬರು ಮಾಸ್ಕಲ್ಲಿ ಹೋಗಿ ತರ್ತಾರೆ, ಚರ್ಚ್ಗಳಲ್ಲಿ ಹೋಗಿ ತರ್ತಾರೆ, ಇದೆಲ್ಲ ವ್ಯಾಲಿಡ್ ಇರಲ್ಲ. ಸೊ ಗೌರ್ಮೆಂಟಿಂದನೇ ನೀವು ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡಿಸ್ಬಿಟ್ಟು ನೀವು ಸಬ್ಮಿಟ್ ಮಾಡಬೇಕು. ಮತ್ತು ನೀವು ಸ್ಪೌಸ್ಗೆ ಏನು ಸ್ಪಾನ್ಸರ್ ಮಾಡ್ತಿರೋ ಆ ಫಂಡ್ ಸ್ವಲ್ಪ ಇಡಬೇಕು. ನೀವು ಒಳ್ಳೆ ಸ್ಟ್ರಾಂಗ್ ಫಿನಾನ್ಷಿಯಲ್ ಫಂಡ್ ನೋಡಿಸಿದಾಗ ನಿಮಗೆ ಕೇಸ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ನೀವು ಅಲ್ಲಿ ಕೆನಡಾ ಅಲ್ಲಿ ಆನ್ ಟೈಮ್ಗೆ ಟ್ಯಾಕ್ಸ್ ಪೇ ಮಾಡಿರಬೇಕು. ಟ್ಯಾಕ್ಸ್ ಪೇ ಮಾಡಿ ಅದ್ರದ್ದೇನು ಪರ್ಟಿಕ್ಯುಲರ್ ರಿಸಿಪ್ಟ್ ಇರುತ್ತೋ ಅದೆಲ್ಲ ಇಟ್ಕೊಂಡಿರ್ಬೇಕು ನೀವು. ಇನ್ ಕೇಸ್ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಜಸ್ಟಿಫಿಕೇಶನ್ ಇದೆ, ನೀವು ಕೊಡಬೇಕಾಗತ್ತೆ. ಮತ್ತು ಕೆನಡಾ ನಿಮಗೆ ಜಾಬ್ ಇದ್ದರೆ, ಕೆನಡಾಲ್ಲಿ ಆಲ್ರೆಡಿ ನೀವು ಜಾಬ್ ಮಾಡ್ತಾ ಇದ್ದರೆ, ಸೊ ನೀವು ನಿಮ್ಮದೇನು ಎಂಪ್ಲಾಯ್ಮೆಂಟ್ ಆಫರ್ ಲೆಟರ್ಸ್ ಇರುತ್ತೆ ಇದನ್ನೆಲ್ಲ ಕೂಡ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಒಂದು ಅಡ್ವೈಸ್ ಏನು ಈ ವಿಚಾರದ ಬಗ್ಗೆ, ಯಾಕೆ ಈ ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ. ಸ್ಪೌಸ್ ವೀಸಾ ವಿಷಯಕ್ಕೆ ಬಂದಾಗ ದಯವಿಟ್ಟು ಕೂಡ ಪ್ರಾಪರ್ ಡಾಕ್ಯುಮೆಂಟೇಷನ್ ಬೇಕು. ಅವರು 10% ಡಾಕ್ಯುಮೆಂಟ್ ಕೇಳಿದ್ರೆ ನೀವು 100% ಕೊಡೋದು ನಿಮ್ಮ ಧರ್ಮ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ರೆಫ್ಯೂಸಲ್ ರೇಟ್ ಕಮ್ಮಿ ಬರುತ್ತೆ ನಿಮಗೆ. ಸೊ ಯಾರಾದರೂ ನಿಮ್ಮಲ್ಲಿ ಇಲ್ಲ ನಿಮ್ಮ ಸ್ನೇಹಿತರಲ್ಲಿ ಇಲ್ಲ ನಿಮ್ಮ ಬಂಧು ಬಳಗದಲ್ಲಿ ಯಾರಾದರೂ ಕೂಡ ಕೆನಡಾ ಈ ರೀತಿ ಅವರು ಇಲ್ಲಿನ ಮದುವೆ ಆಗಿರ್ತಾರೆ ಅಲ್ಲಿನ ಹುಡುಗನ್ನ ಅಲ್ಲ ಹುಡುಗಿನ, ಸೊ ಅಲ್ಲಿಂದ ಅವ್ರು ಏನಾದರೂ ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ಈ ಕಿವಿ ಮಾತನ್ನು ಹೇಳಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮಗೆ ಸಂಬಂಧಪಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಸ್ನೇಹಿತರಿಗೆ ನೀವು ವಿಷಯನ ತಿಳಿಸ್ಕೊಡ್ಬೋದು. ಧನ್ಯವಾದಗಳು.